For all NCERT, CBSE textbooks, guides, PUC, ITI, BE textbooks, guides and classmate notes and for all the types of stationery available only at Satya Bookstore, opposite to Karur Vaishya ATM, Aladamira Bemmal Nagar, KGF. For more details, contact 8073962145. ಎಷ್ಟು ವರ್ಷ ಬೇಕು ರೋಲ್ ಹಾಕಕ್ಕೆ ಎಷ್ಟು ವರ್ಷ ಬೇಕು ಯಾವೂರಿಂದ ಬರ್ಬೇಕು ನೀನ್ ಇಲ್ಲಿ ಕೆಲಸ ಮಾಡಕ್ಕೆ ಯಾಕಿಲ್ಲ ಈಗ ಸುಮ್ನೆ ನಾನು ಬರೋ ಒಂದ್ ಗಂಟೆ ಕಾಲ ಕೆಲಸ ಮಾಡಿಸಿ ಮತ್ತೆ ಮನೆಗೆ ಹೋಗೋದಾ ಹೊಟ್ಟೆ ತುಂಬಿರೋರ್ ನೀವೆಲ್ಲ ನಿಮ್ಮಂತವ್ರಿಗೆ ಕೆಲಸ ಕೂಡ ಸಿಗ್ಬಾರ್ದು ನಿಮ್ಮಂತವ್ರಿಗೆ ಕೆಲಸ ಕೂಡ ಸಿಗ್ಬಾರ್ದು 15 ದಿನದ ಕೆಲಸ ಇದು ಎಷ್ಟು ತಿಂಗಳಿಂದ ಮಾಡ್ತಾ ಇದೀಯಾ 15-20 ದಿನ ಕೆಲಸ ಇದು 1 ಕೋಟಿ ರೂಪಾಯಿ ಬಿಲ್ ನಿನಗೆ ತಾನೆ ಆಗತ್ತೆ ಯಾರಿಗಾಗತ್ತೆ ಬಿಲ್ಲು ಎಷ್ಟು ದಿನದಲ್ಲಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ದು ಆಟ ಆಡ್ತೀರಾ ನೀವೆಲ್ಲ ಆಟ ಆಡ್ತೀರೇನ್ರಿ ಕಾಟಾಚಾರಕ್ಕೆ ಬಂದಿದ್ಯಾ ಇವತ್ತು ನನ್ನ ವಿಸಿಟ್ ಇದೆ ಅಂತ ಅಂದ್ಬಿಟ್ಟು ನಾಡಿದ್ರು ರೋಲ್ ಆಗ್ತೀಯಾ ಇಲ್ಲ ಮೇಡಮ್ ಒಂದು ವಾರದಿಂದ ಮಾಡ್ತಾ ಇದ್ದೀನಿ
ನಿನ್ನೆ ಮಾಡಿದ್ರೆ ಸರ್ ಇನ್ನ ವರ್ಷ ಟೈಮ್ ಇದೆ ನಾವು ಕೇಳಿದ್ರೆ ಏನ್ ಹೇಳ್ತಾರಂತೆ ಇವರು ಒಂದ್ ಎರಡು ವರ್ಷ ಟೈಮ್ ಇದೆ ನಮ್ಗೆ ಒಂದ್ ವರ್ಷ ಹೋಗಿ ಮಾಡ್ಕೊಡ್ತೀನಿ ನೀವು ಕೇಳಕ್ ಯಾರು ಅಂತ ಕೇಳ್ತಾರ ಇವರು ಮಾತಾಡೋರು ಏನಕ್ಕೆ ಟೆಂಡರ್ ಪಾರ್ಟಿಸಿಪೇಟ್ ಮಾಡ್ತೀರಾ ಏನ್ ಆಟ ಇದು ಮೇಡಮ್ ವರ್ಷ ಆಗಿದೆ ಮೇಡಮ್ ವ್ಯಾಪಾರ ಆಗಿದೆ ಅಂಗಡಿಗೆಲ್ಲ ಒಂದ್ ತಿಂಗಳಲ್ಲಿ ನನಗ್ ಮಾಡ್ತೀನಿ ಅಂತ ಹೇಳ್ತೀರ ಒಂದ್ ತಿಂಗಳಲ್ಲಿ ಕೆಲಸ ಮಾಡ್ಕೊಡ್ತೀನಿ ಅಂತ ನೀವ್ ಹೇಳಿರೋದು ಹೌದು ಮೇಡಮ್ ಹೇಳಿದಿರ ತಾನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗೆ ಏನ್ ಹೇಳಿದಿರಾ ಡೇಟ್ಸ್ ಬೇರೆ ಕೊಟ್ಬಿಟ್ಟು ಅನೌನ್ಸ್ ಮಾಡ್ಬಿಟ್ಟು ಬಂದ್ಬಿಟ್ಟಿದೀರಾ ಒಂದ್ ಪೇಪರ್ ಗೆ ಅನೌನ್ಸ್ ಮಾಡ್ಲಾ ಪೇಪರ್ ಗೆ ಅನೌನ್ಸ್ಮೆಂಟ್ ಮಾಡ್ಲಾ 15ನೇ ತಾರೀಕು ವೆಟ್ ಮಿಕ್ಸ್ ಆಗ್ತೀರಾ 15ನೇ ತಾರೀಕು ರೋಲರ್ ಆಗ್ತೀರಾ ತಾರ್ ಗೆ ಮೂರ್ತ ಇಡ್ತಾರೆ ಅಂತ ಹಾಕ್ಲಾ ಪೇಪರ್ ಗೆ ಅನೌನ್ಸ್ಮೆಂಟ್ ಮಾಡ್ಲಾ ನೀವು ಅಷ್ಟೇ ಅಧಿಕಾರಿಗಳು ಕೆಲಸ ತಗೊಳ್ಳೋಂತವ್ರ ಹತ್ರ ಟೆಂಡರ್ ಹಾಕ್ಸಿಯಪ್ಪ ನಾವು ಅಲಿಬೇಕು ನಾಯಿಗಳ ತರ ದುಡ್ಡು ತರ ಕಲಿತೀನಿ ನಾಯಿ ತರ ದುಡ್ಡು ತರಕ್ಕೆ ವಿಧಾನಸೌಧ ಪ್ರತಿ ಮೆಟ್ಲು ನಾಯಿ ತರ ಅಲಿತೀವಿ ದುಡ್ಡು ತಂದಾದ್ಮೇಲೆ ದುರಾಂಕರ ಇರೋ ಟೆಂಡರ್ ಮಾಡಿಕೊಂಡು ಕಾಂಟ್ರಾಕ್ಟರ್ಸು ಟೆಂಡರ್ ಪಾರ್ಟಿಸಿಪೇಟ್ ಮಾಡಿ ವರ್ಷ ಆದರೂ ಜನಗಳಿಗೆ ಚಿತ್ರಹಿಂಸೆ ಕೊಟ್ಕೊಂಡು ಓಡಾಡೋವಂಥವ್ರಿಗೆ ಟೆಂಡರ್ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂಥವ್ರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕಾ ನಿಂಗೆ ಕನ್ಸನ್ ಇದೆಯಾನಪ್ಪ ಬೇತ್ ಮಂಗ್ಲ ಅಂತೀಯಲ್ಲ ನಿಂಗೆ ಕನ್ಸನ್ ಇದೆಯಾ ವಾರದಲ್ಲಿ ಕೆಲಸ ಮಾಡಬೇಕು ಹತ್ತು ದಿನದಲ್ಲಿ ಕೆಲಸ ಮಾಡಬೇಕು ಇಷ್ಟು ದಿನ ಪೈಪ್ ಲೈನ್ ಹಾಕಿಲ್ಲ ಇವರು ಪೈಪ್ ಲೈನ್ ಎಷ್ಟು ಮಂತ್ಸ್ ಆಯ್ತು ಪೈಪ್ ಲೈನ್ ಹಾಕಿದಾರ ಇಲ್ವಾ ಆಗಿದೆ ಮೇಡಮ್ ಪೈಪ್ ಲೈನ್ ಆಗೇ ಇಲ್ವಾ ಆಗಿದೆ ಮೇಡಮ್ ಹಾಂ ಬಾರ ಶೇಖರ್ ಈ ಕಡೆ ಬನ್ನಿ ರವಿಯವರು ಈ ಕಡೆ ಬನ್ನಿ ನೀವು ಏನಪ್ಪ ನೀವು ಒಂದು ಚಿಕ್ಕದು 1 ಕೋಟಿ ರೂಪಾಯಿ ಕೆಲಸ ತಗೊಳ್ದೇ ಇರೋರು ಇಡೀ ಕ್ಷೇತ್ರದಲ್ಲಿ 200 ಕೋಟಿ ರೂಪಾಯಿ ರೋಡ್ಸ್ದು ಕೆಲಸ ಯಾವಾಗ ತಗೋತೀರಾ ಇಷ್ಟು ಇನ್ಎಫಿಷಿಯನ್ಸಿ ನಿಮ್ಮಲ್ಲಿ ಇರಬಾರ್ದು ನಿಮ್ಮಲ್ಲಿ ಇರೋ ಆ ಇನ್ನೋಸೆನ್ಸ್ ನೋಡಿ ಇವ್ರು ಆಟ ಆಡ್ಕೋತಾ ಇದಾರೆ ನಿಮ್ಮಲ್ಲಿ ಇನ್ನೋಸೆನ್ಸ್ ಇದೆ ನೀವು ಸ್ವಲ್ಪ ಭಯ ಪಡ್ತೀರಾ ಗೌರವವಾಗಿ ನಡ್ಕೋತೀರಾ ಅಂತ ಇವ್ರು ಆಟ ಆಡ್ಕೋತಾ ಇದಾರೆ ನಾವು ಗ್ರಾಂಟ್ ತರದೇ ಹೋದ್ರೆ ಇವ್ರು ಎಲ್ಲರೂ ಟೆಂಡರ್ ಪಾರ್ಟಿಸಿಪೇಟ್ ಮಾಡ್ತಾರೆ ನಾವು ಒಂದೊಂದು ರೂಪಾಯಿ ಗ್ರಾಂಟ್ ತರದೇ ಹೋದ್ರೆ ಇವ್ರು ಎಲ್ಲಿಂದ ಟೆಂಡರ್ ಪಾರ್ಟಿಸಿಪೇಟ್ ಮಾಡೋಕ್ಕಾಗತ್ತೆ ಬರೀ ಇದು ಒಂದೇ ಕೆಲಸನ ನಾವು ನೋಡ್ಕೊಂಡಿರೋದಕ್ಕೆ ಎಷ್ಟು ಕೆಲಸಗಳಾಗ್ತಾ ಇರುತ್ತೆ 1 ಕೋಟಿದೇ ಕೆಲಸ ತಗೊಳಕ್ ಯೋಗ್ಯತೆ ಅಂದ್ರೆ 100 ಕೋಟಿ ಕೆಲಸ ಎಲ್ಲಿನ ತಗೊಳಕ್ಕಾಗತ್ತೆ ರೋಡ್ಸ್ ಎಷ್ಟು ಧೈರ್ಯ ಅವರು 5-6 ತಿಂಗಳಿಂದ ಪದೇ ಪದೇ ಹೇಳ್ತಾ ಇದ್ದೀನಿ 5 ತಿಂಗಳಿಂದ ಕೆಲಸ ಆಗ್ಬೇಕಾಗಿತ್ತು ಯಾವಾಗ ಆಗ್ಬೇಕಾಯ್ತು ಶಿವಾರೆಡ್ಡಿ ಅವರೇ ಕೆಲಸ ಯಾವತ್ತೊಳಗಡೆ ಆಗ್ಬೇಕಾಗಿತ್ತು 5 ತಿಂಗಳಿಂದ ಕೆಲಸ ಆಗಿರ್ಬೇಕಾಗಿತ್ತಲ್ಲ ಏನ್ ಕಾರಣ ಹೇಳಿ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಪಂಚಾಯತಿ ಪ್ರಾಬ್ಲಮ್ ಪೈಪ್ ಲೈನ್ ಪ್ರಾಬ್ಲಮ್ ನೀವೇ ಪ್ರಾಬ್ಲಮ್ ಪೈಪ್ ಲೈನ್ ಪ್ರಾಬ್ಲಮ್ ಪೈಪ್ ಲೈನ್ ಯಾವತ್ತ ಪೈಪ್ ಲೈನ್ ಯಾವತ್ತಾಗಿದೆ ಎರಡು ತಿಂಗಳಾಯ್ತು ಪೈಪ್ ಲೈನ್ ಹಾಕಿ ಅವತ್ತು ನಾನು ಇದು 2 ತಿಂಗಳು ಪೈಪ್ ಲೈನ್ ಆದ್ಮೇಲೆ ನೀವು ಮುಹೂರ್ತ ಕುದಿರ್ಲಿಲ್ವಾ ಕೆಲಸ ಒಂದು ತಿಂಗಳ ಕೆಲಸ ಮಾಡ್ತೀನಿ ರೋಡ್ ಕಟಿಂಗ್ ಮಾಡ್ಕೊಂಡು ಮಾಡ್ಬೇಕು ನೀನು ನೋಡಪ್ಪ ಏನೇನೋ ಮಾತಾಡ್ಬೇಡ ಮೇಡಮ್ ನಾವು 2 ಸರಿ ಮೀಟಿಂಗ್ ಮಾಡಿದ್ವಿ ಇಲ್ಲೇ ಕರ್ಕೊಂಡು ಮಾಡಿದ್ವಿ ಮೇಡಮ್ ಸೈಟ್ಗೆ ಇವನ್ನೇ ಇಲ್ಲೇ ಕರ್ಕೊಂಡು ಮಾಡಿದ್ವಿ PD1 ಕರೆಸಿದ್ವಿ ಕರೆಸಿದ್ವಿ ಮೇಡಮ್ ಮೇಡಮ್ ಪ್ರಾಬ್ಲಮ್ ಇದೆಯಾ ಏನಾದ್ರೂ ನಿಜವಾಗ್ಲೂ ಆಗದೇ ಇರುವಂತ ಸಮಸ್ಯೆ ಇದೆಯಾ ಮೇಡಮ್ ಸಮಸ್ಯೆ ಅಂದ್ರೆ 200 ಮೀಟರ್ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್ ಇಲ್ಲಿ ಈ ಬಿಲ್ಡಿಂಗ್ಸ್ ಈ ಕಾಲ್ ಮುಂದೆ ಮಸೀದಿ ಇದೆ ಮೇಡಮ್ ಆ ಕಾಂಪೌಂಡ್ ವಾಲ್ ಮಾತ್ರ ಪ್ರಾಬ್ಲಮ್ ಈ ಕಡೆ ಕ್ಲಿಯರೆನ್ಸ್ ಇದೆ ಇವ್ರಿಗೆ ನಾವೇ 2 ಸರಿ ಕರ್ಕೊಂಡ್ ಬಂದಿದ್ದೀವಿ ಇವ್ರನ್ನ ಇಲ್ಲೇ ಮೀಟಿಂಗ್ ಮಾಡಿ ಹೇಳಪ್ಪ ಅದಕ್ಕೆ ಸಂಬಂಧ ಇಲ್ಲ ಕೆಲಸ ಮಾಡಿದ್ರೆ ನೀನು ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಮತ್ತೆ ಇನ್ನೊಂದೇನು ಸೃಷ್ಟಿ ಮಾಡಿದೀರಾ ನೀವು ನೀನು ಈ ರೀಚ್ ಮಾಡೋದು ಪ್ರಾಬ್ಲಮ್ ಏನಪ್ಪ ಮಾಡ್ತಿದ್ದೀನಿ ಸರ್ ಎಲ್ಲಿ ಮಾಡ್ತಾ ಇದೀಯ ನೀನು 1 ತಿಂಗಳಿಂದ ನಾವು ನೋಟಿಸ್ ಕೊಟ್ಟರು ಎಲ್ಲಿ ಸಿಗಲ್ಲ ಫೋನ್ ಸಿಗಲ್ಲ ಏನಿಲ್ಲ ನೋಟಿಸ್ ಕೊಟ್ಟಿದ್ದೀವಿ ಬೇರೆ ಸ್ಟ್ಯಾಂಡ್ ತಗೊಳ್ಳೋದ ಕೆಲಸ ನೀನ್ ಮಾಡ್ತೀಯ ಬೇರೆ ಏನಾದ್ರು ಸ್ಟ್ಯಾಂಡ್ ತಗೊಳ್ಳೋದ ಕ್ಲಿಯರ್ ಹೇಳ್ಬೇಕು என்ன வேணும்